ಸರ್ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇವಾಗಲೂ ಕೂಡ ಇರುತ್ತೆ ಚೆಕ್ ಬೌನ್ಸ್ ಚೆಕ್ ಅನ್ನು ಹೇಗೆ ಕೊಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ ಅದರ ಜೊತೆಗೆ 138 ಎನ್ ಆಕ್ಟ್ ಕೂಡ ಇದೆ ಏನು ಹೇಳುತ್ತೆ ಆ ಆಕ್ಟ್ ಅಂತ 138 ಬದಲು ಚೆಕ್ನ ನಾವು ತಗೊಳ್ಳ ಬ್ಯಾಂಕಿಗೆ ಚೆಕ್ನ ಬ್ಯಾಂಕ್ನವರು ಕೊಡಬೇಕಾದ್ರೆ ಒಂದು ಚೆಕ್ ಬುಕ್ ಇಂದೆ ಇನ್ಸ್ಟ್ರಕ್ಷನ್ಸ್ ಇರ್ತದೆ ಆ ಚೆಕ್ನ ಯಾವ ರೀತಿ ಯೂಸ್ ಮಾಡಬೇಕು ನಾವು ಅಂತೇಳಿ ಅದಕ್ಕಾಗಿ ಚೆಕ್ನ ಚೆಕ್ ಬುಕ್ನ ಹಿಂದ್ಗಡೆ ಏನು ಇನ್ಸ್ಟ್ರಕ್ಷನ್ ಇದೆ ಅದನ್ನು ಕರೆಕ್ಟಾಗಿ ಓದ್ಕೊಳ್ಬೇಕು ಯಾವುದೇ ಸಂದರ್ಭದಲ್ಲಾಗಲಿ ಚೆಕ್ನ ಖಾಲಿ ಚೆಕ್ನ ಯಾರಿಗೂ ಕೊಡೋಕೆ ಹೋಗಬಾರ್ದು ನಾವು ಬ್ಲ್ಯಾಂಕ್ ಚೆಕ್ನ ಸಿಗ್ನೇಚರ್ ಮಾಡಿ ಬ್ಲ್ಯಾಂಕ್ ಚೆಕ್ನ ಕೊಡಬಾರ್ದು ಬ್ಯಾಂಕ್ನ ಕಾನೂನು ಪ್ರಕಾರ ಎಲ್ಲ ಇರುವಂಥ ಚೆಕ್ಕಲ್ಲಿ ಇರುವಂಥ ಎಲ್ಲ ಕಾಲಮ್ಗಳನ್ನು ಫಿಲ್ ಮಾಡಿ ತುಂಬಿ ನಮಗೆ ಸಮಾಧಾನ ಆದಮೇಲೆ ಅವ್ರಿಗೆ ಕೊಡಬೇಕು ನಮ್ಮ ಲಯಬಿಲಿಟಿ ಇದ್ದರೆ ಮಾತ್ರ ನಾವು ಅವ್ರಿಗೆ ಅಷ್ಟು ದುಡ್ಡು ಕೊಡಬೇಕಾಗಿದ್ದರೆ ಮಾತ್ರ ಅದೆಲ್ಲವನ್ನು ಬರೆದು ಅಂಕೆ ಮತ್ತು ಸಂಖ್ಯೆ ಎರಡುಗಳಲ್ಲೂ ಮತ್ತು ಬರವಣಿಗೆಯಲ್ಲೂ ಬರೆದು ಕೊಡಬೇಕಾಗ್ತದೆ ಆವಾಗ ಮಾತ್ರ ಚೆಕ್ಕು ವ್ಯಾಲಿಡ್ ಆಗ್ತದೆ ಸೊ ಕಾನೂನು ಪ್ರಕಾರ ಖಾಲಿ ಚೆಕ್ಕನ್ನು ಕೊಡಬಹುದು ಅನ್ನೋ ಪ್ರಶ್ನೆನೂ ಕೂಡ ಎಲ್ಲರಲ್ಲೂ ಮೂಡ್ತಾ ಇರುತ್ತೆ ಅವಾಗವಾಗ ಕೊಡಬಾರ್ದು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಕೂಡ ಖಾಲಿ ಚೆಕ್ ಕೊಡಲಿಕ್ಕೆ ಅವಕಾಶ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ಮಿಸ್ಯೂಸ್ ಆಗ್ತದೆ ಅಂತ ಒಂದು ಸಲ ಚೆಕ್ ಅಡ್ಮಿಟ್ ಆಗಿ ಚೆಕ್ಕು ನಿಮ್ಮದಾದ ಮೇಲೆ ಅವರು ಎಷ್ಟು ಅಮೌಂಟನ್ನ ಫಿಲ್ ಮಾಡಿ ಹಾಕ್ತಾರೆ ಅಷ್ಟಕ್ಕೆ ಅವ್ರು ನೀವು ಒಪ್ಕೊಳ್ಬೇಕಾಗ್ತದೆ ನಿಮ್ಮ ಜವಾಬ್ದಾರಿಯಿಂದ ನೀವು ನುಣುಚ್ಕೊಂಡಂಗೆ ಆಗ್ತದೆ ಅದರಿಂದ ಜವಾಬ್ದಾರಿಯುತವಾಗಿ ಕೊಡಬೇಕು ಅದನ್ನು ಓಕೆ ಇನ್ನು ಬಿಸ್ನೆಸ್ಗಳಲ್ಲಿ ಕೆಲವೊಬ್ಬರು ಬಿಸ್ನೆಸ್ ಮಾಡುವಾಗ ಪಾರ್ಟ್ನರ್ಗಳಾಗಿರ್ತಾರೆ ಚೆಕ್ಗಳನ್ನು ತೆಗೆದುಕೊಳ್ತಾರೆ ಚೆಕ್ ತೆಗೆದುಕೊಂಡು ಅದ ನಂತರ ಮೋಸ ಮಾಡೋದು ಈ ಥರದ್ದು ಸಹಸ್ರ ಕೇಸ್ಗಳನ್ನು ನಾವು ನೋಡಿದ್ದೀವಿ ಹೌದು ಎಂಥ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ನೆಲ್ಲ ಪಾರ್ಟ್ನರ್ ಆಗಲಿ ಯಾವುದಾದ್ರೂ ಆಗಲಿ ಯಾವ ಬಿಸ್ನೆಸ್ಸಲ್ಲೂ ಕೂಡ ಚೆಕ್ಕನ್ನು ಕೊಡುವಾಗ ನಾನು ಎಷ್ಟು ಅಮೌಂಟ್ಗೆ ಚೆಕ್ಕನ್ನು ಕೊಡ್ತಾ ಇದ್ದೇನೆ ಯಾಕೆ ಕೊಡ್ತಾ ಇದ್ದೇನೆ ನಾನು ಅಷ್ಟು ದುಡ್ಡನ್ನು ಅವರು ಕೊಡಬೇಕಾ ಅಂತೇಳಿ ತಿಳ್ಕೊಂಡು ಎಲ್ಲ ಚೆಕ್ಕಲ್ಲಿರುವಂಥ ಕಂಟೆಂಟ್ಸನ್ನು ಫಿಲ್ ಮಾಡಿ ಆಮೇಲೆ ಸಿಗ್ನೇಚರ್ ಮಾಡಬೇಕು ಇಲ್ದಿದ್ರೆ ಮಿಸ್ಯೂಸ್ ಆಗೋಂಥದ್ದು 100% ಮಿಸ್ಯೂಸ್ ಆಗುತ್ತೆ